ನಮಸ್ಕಾರ ಎಲ್ಲರಿಗೂ, ವೆಲ್ಕಮ್ ಟು ಕುಕ್ ವಿತ್ ಸೌಮ್ಯ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ, ಅಮೃತಕ್ಕೆ ಸಮಾನವಾದಂತಹ ಪುಂಡಿ ಪಲ್ಯ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡತ್ತೇನಿ. ಪುಂಡಿ ಪಲ್ಯ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಜೋಳದ ರೊಟ್ಟಿ ಜೋಡಿ ಪುಂಡಿ ಪಲ್ಯ ಹಚ್ಕೊಂಡು ತಿಂತಾ ಇದ್ರೆ ಆಹಾ, ಏನು ರುಚಿ ಅಂತೀರಿ? ಅದು ತಿಂದವ್ರಿಗೇ ಗೊತ್ತು. ಬರ್ರಿ ಹಂಗಾದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ಹೆಂಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 2 ಕಟ್ಟಷ್ಟು ಪುಂಡಿ ಸೊಪ್ಪನ್ನು ತೊಗೊಂಡೇನಿ. ಇದಕ್ಕೆ ಗುಂಗುರ ಸೊಪ್ಪು ಕೂಡ ಅಂತಾರೋ, ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೋ. 2 ಕಟ್ಟಷ್ಟು ಪುಂಡಿ ಸೊಪ್ಪನ್ನು ನೋಡಿರಿ ಚಂದಗೆ ಸೋಸ್ಕೊಂಡು ತೊಳೆದಿಟ್ಕೊಂಡೇನಿ. ಅದಾದಮೇಲೆ ಒಂದು 1/2 ಕಪ್ಪಷ್ಟು ನಾನು ಶೇಂಗಾ ತೊಗೊಂಡೇನಿ. ಒಂದು ದೊಡ್ಡ ಸೈಜ್ ಬೆಳ್ಳುಳ್ಳಿ ಗಡ್ಡಿನ ನೋಡಿರಿ, ಎಲ್ಲ ಸಿಪ್ಪೆ ಸುಲಿದು ಇಟ್ಕೊಂಡೇನಿ. ಬೆಳ್ಳುಳ್ಳಿ ಎಷ್ಟು ಹಾಕ್ತೇವಲ್ಲ ಅಷ್ಟು ಟೇಸ್ಟ್ ಚಲೋ ಇರ್ತೈತಿ. ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿನ ತೊಗೋರಿ. 1/2 ಚಮಚದಷ್ಟು ಅರಿಶಿನ ಬೇಕು. 1/4 ಚಮಚದಷ್ಟು ಇಂಗು ತೊಗೊಂಡೇನಿ ನಾನು. 1/4 ಕಪ್ಪಷ್ಟು ಮೀಡಿಯಂ ರವೆ ತೊಗೊಂಡೇನಿ, ಅಂದ್ರೆ ಬಾಂಬೆ ರವೆ ಕೂಡ ಅಂತಾರೆ ಇದಕ್ಕೆ. ನೀವು ಚಿರೋಟಿ ರವೆ ತೊಗೋಬೋದು, ಇಲ್ಲಾಂದ್ರೆ ಜೋಳದ ನುಚ್ಚು ತೊಗೋಬೋದು, ಇಲ್ಲಾಂದ್ರೆ ಅಕ್ಕಿ ನುಚ್ಚು ಕೂಡ ತೊಗೋಬೋದು. ನಾನಿಲ್ಲಿ ಬಾಂಬೆ ರವೆ 1/4 ಕಪ್ಪಷ್ಟು ತೊಗೊಂಡೇನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಕುಕ್ಕರ್ಗೆ ನಾನು 1 ಚೊಂಬಷ್ಟು ನೀರು ಹಾಕ್ಕೊಳಕತ್ತೇನಿ. ಸೊಪ್ಪು ಎಷ್ಟೈತಲ್ಲ ಅಷ್ಟು ನೋಡಿಕೊಂಡು ನೀರನ್ನು ಹಾಕೋರಿ. ನಾನು 2 ಕಟ್ಟು ಪುಂಡಿ ಸೊಪ್ಪಿಗೆ 1 ಚರಗಿಯಷ್ಟು ನೀರು ಹಾಕ್ಕೊಂಡೇನಿ. ನೀರು ಚೆಂದಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾನು ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡೇನಲ್ಲ ಪುಂಡಿ ಸೊಪ್ಪನ್ನು ಸೇರಿಸ್ಕೊಳತ್ತೇನಿ ಕುದಿಯೋ ನೀರಿಗೆ. 2 ಹಸಿಮೆಣಸಿನ್ಕಾಯಿನ ನೋಡಿರಿ ಇದ ಪುಂಡಿ ಸೊಪ್ಪು ಜೋಡಿ ಸೇರಿಸ್ಕೊಳತ್ತೇನಿ ಕುಕ್ಕರ್ಗೆ. ಅದಾದಮೇಲೆ 1/2 ಕಪ್ಪಷ್ಟು ಶೇಂಗಾ ಸೇರಿಸ್ಕೊಳತ್ತೇನಿ. ಶೇಂಗಾ ನಿಮಗೇನಾದರೂ ಭಾಳ ಇಷ್ಟ ಆಗ್ತೈತಪ್ಪ ಅಂದರೆ ಜಾಸ್ತಿ ಹಾಕ್ಕೋಬೋದು, ಇಷ್ಟ ಆಗೋದಿಲ್ಲ ಅಂದರೆ ಇನ್ನೊಂಚೂರು ಕಮ್ಮಿನೂ ಹಾಕ್ಕೋಬೋದು. ಈಗ ಕುಕ್ಕರ್ದಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಚೆಂದಾಗೆ ನಾನು ಚಮಚೆಯಿಂದ ಮಿಕ್ಸ್ ಮಾಡ್ಕೊಳತ್ತೇನಿ. ಹಸಿಮೆಣಸಿನ್ಕಾಯಿ ಶೇಂಗಾ ಎಲ್ಲ ಮೇಲೆ ಉಳ್ಕೊಂಬಿಡ್ತಾವೆ, ಹಾಗಾಗಿ ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ ಈ ಥರ. ಅದಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ 2 ಸೀಟಿ ನಾನು ಕುಗ್ಗಿಸ್ಕೊಳಕತ್ತೇನಿ. ಜಾಸ್ತಿ ಸೀಟಿ ಹೊಡೆಸ್ಕೋಬೇಡ್ರಿ, ಯಾಕಂದ್ರೆ ಭಾಳ ಮೆತ್ತಗಾಗಿಬಿಡ್ತೈತಿ ಸೊಪ್ಪೆಲ್ಲ ಪುಂಡಿ ಸೊಪ್ಪು. ಈಗ 2 ಸೀಟಿ ಹೊಡೆಸ್ಕೊಂಡಾಯಿತು. ಬರ್ರಿ ಈಗ ಪುಂಡಿ ಸೊಪ್ಪು ಹೆಂಗೆ ಕುದ್ದೈತೆ ಅಂತ ನೋಡೋನು. ನೋಡಿರಿ ಎಷ್ಟು ಚಂದ ಮೆತ್ತಗೆ ಸಾಫ್ಟ್ ಬೆಂದತೆ ಅಂತ ನೋಡಿದ್ರೇ ಗೊತ್ತಾಗತ್ತದೆ ನಿಮ್ಗೆ. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ನೋಡಿರಿ, ಈಗ ಪುಂಡಿ ಸೊಪ್ಪನ್ನ ಕುದಿಸ್ಕೊಂಡೇವಲ್ಲ, ಆ ನೀರನ್ನ ಬಸಿದು ತೆಗಿಬೇಕು. ಈ ನೀರು ಸಮೇತನ ನಾವು ಪುಂಡಿ ಪಲ್ಯ ಮಾಡಿಬಿಟ್ರೆ ಹುಳಿ ಹುಳಿ ಆಗಿಬಿಡ್ತೈತಿ. ಸೊ ಹಾಗಾಗಿ ಈ ನೀರನ್ನು ಬಸದು ತೆಗೆಯೋದ್ರಿಂದ ಪುಂಡಿ ಪಲ್ಯ ಚಲೋ ಆಗ್ತೈತಿ, ಟೇಸ್ಟ್ ಆಗ್ತೈತಿ. ಯಾವುದೇ ಕಾರಣಕ್ಕೂ ಈ ನೀರನ್ನು ಬಸಿದ ನೀವು ಪುಂಡಿ ಪಲ್ಯ ಮಾಡಬೇಡ್ರಿ, ಇದು ಒಂದು ಮೇನ್ ಪಾಯಿಂಟು. ಈಗ ನೀರನ್ನು ಚೆಂದಾಗಿ ಬಸಿದ್ಕೊಂಡು ಆದಮೇಲೆ ನೋಡಿರಿ ಇದ ಕುಕ್ಕರ್ಗೆ ನಾನು ಬಾಂಬೆ ರವೆ ಸೇರಿಸ್ಕೊಳತ್ತೇನಿ. 1/2 ಕಪ್ಪಷ್ಟು ಬಾಂಬೆ ರವೆ ತೊಗೊಂಡಿದ್ನಿ. ಅದಾದಮೇಲೆ ಬಿಸಿನೀರನ್ನ ಸೇರಿಸ್ಕೊಳತ್ತೇನೆ ನೋಡಿರಿ. ಬಿಸಿನೀರನ್ನ ಸೇರಿಸ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳತ್ತೇನಿ. ತುಂಬ ಗಟ್ಟಿ ಗಟ್ಟಿ ಅನಿಸತ್ತಿತ್ತು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಬಿಸಿನೀರನ್ನು ಸೇರಿಸ್ಕೊಂಡು ಚೆಂದಾಗಿ ಈಗ ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ. ಸ್ವಲ್ಪ ನೀರು ಇರೋ ಥರ ಮಾಡಿಕೊಂಡು ಈಗ ನಾನು ಇನ್ನೊಂದು ಸೀಟಿ ಹೊಡೆಸ್ಕೊಳಕತ್ತೇನಿ. ರವೆ ಚೆಂದಾಗಿ ಕುದಿಬೇಕು, ಜಸ್ಟ್ 1 ಸೀಟಿ ಸಾಕು, ಇದಕ್ಕಿಂತ ಹೆಚ್ಚೇನು ನೀವು ಸೀಟಿ ಹೊಡೆಸ್ಕೊಳ್ಳೋದು ಬೇಕಾಗಿಲ್ಲ. ಕುಕ್ಕರ್ 1 ಸೀಟಿ ಹೊಡೆಯೋ ಅಷ್ಟೊತ್ತಿಗೆ ನಾವು ನೆಕ್ಸ್ಟ್ ಸ್ಟೆಪ್ನ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಾರು ಕಲ್ಲಿಗೆ ನೋಡಿರಿ 1 ಚಮಚದಷ್ಟು ಜೀರಿಗೆ ಸೇರಿಸ್ಕೊಂಡೇನಿ. ಜೀರಿಗೆನ ಚೆಂದಾಗಿ ಅರಿಬೇಕು ಈ ಥರ ನೋಡಿರಿ, ಕಲ್ಲಿಂದ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಜೋರಾಗಿ ಅರ್ಕೋಬೇಕು. ಎಲ್ಲ ತರಿ ತರಿಯಾಗಿ ಪೌಡರ್ ಹಾಕಬೇಕು, ಅಲ್ಲಿವರೆಗೂ ನಾನು ಈ ಥರ ಅರ್ಕೊಳತ್ತೇನೆ ಜೀರಿಗೆನ. ಒಳ್ಳೆ ಘಮ ಬರ್ತೈತಿ ನಾವು ಚೆಂದಾಗೆ ಅರ್ಕೊಂಡಷ್ಟು ಜೀರಿಗೆನ ಪುಂಡಿ ಪಲ್ಲೆ ಘಮ ಬರ್ತೈತಿ, ಹಾಗಾಗಿ ಆದಷ್ಟು ಚೆಂದಾಗೆ ಅರ್ಕೊಂಡಾಯಿತು. ಈಗ 3 ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳತ್ತೇನಿ. ನೀವು ಖಾರ ಭಾಳ ಇಷ್ಟಪಡ್ತೀರಪ್ಪ ಅಂದ್ರೆ ಇನ್ನೂ 4-5 ಸೇರಿಸ್ಕೋಬೋದು. ಅದಾದಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡೇನಿ. ಈಗ ಸ್ವಲ್ಪ 1/2 ಚಮಚದಷ್ಟು ಅರಿಶಿನ ಸೇರಿಸ್ಕೊಂಡು ಚೆಂದಾಗಿ ಕುಟ್ಕೊಳತ್ತೇನಿ ಹಸಿಮೆಣಸಿನ್ಕಾಯಿ ಎಲ್ಲ ಚೆಂದಾಗಿ ಪೇಸ್ಟ್ ಆಗೋವರೆಗೂ. ನಮ್ಮ ಮನೆಯಾಗ ಸ್ವಲ್ಪ ಖಾರ ಕಮ್ಮಿ ತಿಂತೇವಿ, ಹಾಗಾಗಿ ನಾನು 3 ಹಸಿಮೆಣಸಿನ್ಕಾಯಿ ತೊಗೊಂಡೇನಿ. ನೀವು ಸ್ವಲ್ಪ ಖಾರವಾಗಿರ್ಬೇಕಪ್ಪ, ಬಾಯಿ ತುಂಬ ಖಾರ ಇರಬೇಕು ಅಂತ ಅಂದ್ಕೊಂಡಿದ್ರೆ ಇನ್ನೂ 5-6 ಹಸಿಮೆಣಸಿನ್ಕಾಯಿ ಸೇರಿಸ್ಕೋಬೋದು, ತೊಂದರೆ ಇಲ್ಲ. ನೋಡ್ರಿ ಈಗ ಚೆಂದಾಗೆ ಕುಟ್ಕೊಳತ್ತೇನೆ ನಾನು, ಚೆಂದಾಗಿ ಅರ್ಕೊಂಡು ಆದಮೇಲೆ ನೆಕ್ಸ್ಟ್ ನಾನು ಏನು ಬೆಳ್ಳುಳ್ಳಿ ಹಸಿಳನ್ನು ಸಿಪ್ಪೆ ಸೆಲ್ದು ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡೇನಿ. ಎಲ್ಲ ಚೆಂದಾಗೆ ಕುಟ್ಕೋಬೇಕು ನೋಡಿರಿ, ಚೆಂದಾಗೆ ಕುಟ್ಕೋಬೇಕು. ಏನು ಪೇಸ್ಟ್ ಆಗೋ ಅವಶ್ಯಕತೆ ಇಲ್ಲ, ಅರ್ಧಂಬರ್ಧ ಈ ದಮ್ ದಮ್ಮಾಗೇನ ಕುಟ್ಕೋಬೇಕು. ಭಾಳ ಪೇಸ್ಟ್ ಆಗಬೇಕಪ್ಪ ಅನ್ನೋ ಥರ ಏನಿಲ್ಲ, ಇಷ್ಟು ಕುಟ್ಕೊಂಡ್ರೆ ಸಾಕು ನೋಡಿರಿ. ಲೈಟಾಗಿ ಕುಟ್ಕೊಳತ್ತೇನೆ ನಾನು. ಬೆಳ್ಳುಳ್ಳಿ ಎಷ್ಟು ಹಾಕ್ತಿರಲ್ಲ ಪುಂಡಿ ಪಲ್ಯ ಅಷ್ಟು ಘಮ ಬರ್ತೈತಿ. ಸೊ ನಾನು ಕೂಡ ಸ್ವಲ್ಪ ಜಾಸ್ತಿನೇ ಹಾಕೇನಿ.
ಇದು ಹುಳಿ ಅಂಶ ಹೊಂದಿರ್ತದೆ ಪುಂಡಿ ಪಲ್ಯ, ಹಾಗಾಗಿ ನೀವು ಫ್ರಿಜ್ ಒಳಗೆ ಇಟ್ಕೊಂಡು ವಾರ ಗಂಟಲೆ ತಿನ್ಬೋದು. ಬಿಸಿ ಬಿಸಿ ರೊಟ್ಟಿ ಮತ್ತು ಪುಂಡಿ ಪಲ್ಯ ಎಣ್ಣೆ ಇದ್ಬಿಟ್ರೆ ಏನು ಹೇಳ್ತಿರೋದ್ರ ಮಜ್ಜಾ. ಈಗ ನೋಡ್ರಿ, ಕುಟ್ಕೊಂಡಾದಮೇಲೆ ನೆಕ್ಸ್ಟ್ ನಾನು ಕುಕ್ಕರ್ ಒಳಗೆ ಪುಂಡಿ ಸೊಪ್ಪಿನ ಜೋಡಿ ರವೆ ಹಾಕಿ ಕುದಿಯಾಕಿಟ್ಟಿದ್ದಲ್ಲ, ಒಂದು ಸೀಟಿ ಹೊಡೆದು ಕುಕ್ಕರ್ ತಣ್ಣಗಾಗೈತಿ ನೋಡ್ರಿ, ಈ ಥರ ಕುದ್ದತಿ. ಈಗ ಲೈಟಾಗಿ ಇದನ್ನು ನಾವು ಮುಗುಚ್ಕೋಬೇಕು, ಅಂದ್ರೆ ಸ್ಮ್ಯಾಶ್ ಮಾಡ್ಕೋಬೇಕು. ಶೇಂಗಾ ಕಾಳು ಏನೂ ಇದಾಗಬಾರ್ದು, ಪುಡಿ ಪುಡಿ ಆಗದೆ ಇರೋ ಥರ ನೋಡಿಕೊಂಡು ಚೆಂದಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಲೈಟಾಗಿ ಪ್ರೆಸ್ ಮಾಡಿ ಸಾಕು, ಚೆನ್ನಾಗಿ ಕುದ್ದತೆ ಆಲ್ರೆಡಿ ಪುಂಡಿ ಸೊಪ್ಪು. ಏನು ಜಾಸ್ತಿ ಭಾರ ಹಾಕಿ ನೀವು ಇದನ್ನು ಮುಗಿಸ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ, ಜಸ್ಟ್ ಲೈಟಾಗಿ ನಾನು ತಿರುಗಿಸ್ಕೊಳತ್ತೀನಿ. ಪುಂಡಿ ಸೊಪ್ಪು ಫುಲ್ ಸಾಫ್ಟಾಗಿ ಬಂದತಿ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡತ್ತೇನಪ್ಪ ಅಂದ್ರೆ, ನಾನು ಆಲ್ರೆಡಿ ಕಲ್ಲೊಳಗೆ ಏನು ಕುಟ್ಕೊಂಡಿದ್ನಲ್ಲ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಮಸಾಲೆ ಎಲ್ಲ, ಇದನ್ನು ನಾನು ಕುಕ್ಕರ್ಗೆ ಸೇರಿಸ್ಕೊಳತ್ತೇನೆ. ಅದಾದಮೇಲೆ ಉಪ್ಪು ಸೇರಿಸ್ಕೊಳತ್ತೇನೆ. ಉಪ್ಪನ್ನು ನೋಡ್ಕೊಂಡು ಸೇರಿಸ್ಕೋರಿ, ಯಾಕಂದರೆ ಆಲ್ರೆಡಿ ಬೆಳ್ಳುಳ್ಳಿ ಜೊತೆ ನಾವು ಕುಟ್ಕೋಬೇಕಾದ್ರೆ ಉಪ್ಪು ಹಾಕಿ ಕುಟ್ಕೊಂಡಿದ್ವಿ. ಹಾಗಾಗಿ ಅದಾದಮೇಲೆ ನೋಡ್ರಿ, ಒಂದು ದೊಡ್ಡ ಚಮಚದ ಅಳತೆಯಲ್ಲಿ ದೊಡ್ಡ ಚಮಚ ಎಣ್ಣೆ ಅಷ್ಟು ನೀವು ಅಳತೆ ಹಾಕ್ಕೊಂಡ್ರೆ ಸಾಕು. ನಾನು ಸಣ್ಣ ಚಮಚದೊಳಗೆ ಹಾಕತ್ತಿದ್ದೆಲ್ಲ, ಹಾಗಾಗಿ ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಒಳ್ಳೆ ಘಮ ಬರತತಿ, ಜೀರಿಗೆ ಬೆಳ್ಳುಳ್ಳಿ ಎಲ್ಲ ಹಾಕೇವಲ್ರಿ. ಈಗ ಜಸ್ಟ್ ಒಂದು 2 ನಿಮಿಷ ಮೀಡಿಯಂ ಉರಿ ಒಳಗೆ ಕುದಿಸ್ಕೊಂಬಿಟ್ರೆ ನಮ್ಮ ಬಿಸಿ ಬಿಸಿಯಾದ ಉತ್ತರ ಕರ್ನಾಟಕದ ಸ್ಪೆಷಲ್ ಪುಂಡಿ ಪಲ್ಯ ರೆಡಿ ಆದಂಗೆ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತತಿ. ಇದು ಹೆಚ್ಚು ಕಬ್ಬಿಣದ ಅಂಶನ ಹೊಂದಿರ್ತತಿ. ಸೊ ಹಾಗಾಗಿ ನೀವು ಆವಾಗವಾಗ ಮಾಡ್ಕೊಳ್ತಾ ತಿಂತಾ ಇದ್ರೆ ನಿಮ್ಮ ದೇಹಕ್ಕೂ ತುಂಬಾ ಒಳ್ಳೆಯದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ಅಮೃತನೇ ಅಂತ ಕರೆಯಲ್ಪಡುವಂತಹ ಪುಂಡಿ ಪಲ್ಯ ಯಾವ ರೀತಿ ಮಾಡೋದು ಅಂತ ನೀವು ಕೂಡ ಟ್ರೈ ಮಾಡಿರಿ. ಹಂಗೆ ಇವತ್ತಿನ ರೆಸಿಪಿ ಬಗ್ಗೆ ಏನೇನಿಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸ್ದಾಗ ತಿಳಿಸೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ ಮತ್ತೊಂದು ಹೊಸ ಈಸಿ ಸ್ಪೆಷಲ್ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ, ಥ್ಯಾಂಕ್ ಯು ರೀ, ಶರಣ್ ರೀ.